ನನ್ನ ಯಾವಾಗಲೂ ಪ್ರಶ್ನೆ ಕೇಳೋದು ವೈಟ್ ಲಾಸ್ಗೆ ಯಾವ ಸಪ್ಲಿಮೆಂಟ್ ತಗೋಬೇಕು, ಯಾವ ಎಕ್ಸಸೈಸ್ ಮಾಡಬೇಕು ಎಲ್ಲ ಕೇಳ್ತಾ ಇರ್ತೀರಾ. ಯೋಗ ಫಾರ್ ವೈಟ್ ಲಾಸ್ ಅದು ಇದು ಅಂತ ಕೇಳ್ತಾ ಇರ್ತೀರಾ. ನಾನು ಬಹಳಷ್ಟು ಸಮಯದಲ್ಲಿ ಅದಕ್ಕೆ ಉತ್ತರ ಕೊಡೋದಿಲ್ಲ, ಮತ್ತು ವೈಟ್ ಲಾಸ್ ಬಗ್ಗೆ ನಾನು ಹೀಗೆ ತುಂಬ ಮಾತಾಡಿದ್ದೆ. ಇವತ್ತು ನಾನು ಹೀಗೆ ಬೆಂಗಳೂರಲ್ಲಿ ನನ್ನ ಮೊದಲ ಸೆಂಟರ್ ಓಪನ್ ಆಗಿದ್ದು ಒಂದು 9-10 ವರ್ಷದ ಹಿಂದೆ ಬಾಬು ಸಾಹ್ ಬಾಲ್ಯದಲ್ಲಿ. ಈಗ ಬೇರೆ ಯಾವುದೂ ಕೆಲಸ ಕೇಳ್ತಾರೆ. ಇವತ್ತಿ ಕಡೆ ಬಂದಾಗ ಸಡನ್ನಾಗಿ ಗಜೇಂದ್ರ ಅಂತ ನನ್ನ ಹಳೆಯ ವಿದ್ಯಾರ್ಥಿ, ಅವ್ರು ನೋಡಿದಾಗ ನನಗೆ ಗುರುತೇ ಸಿಗಲಿಲ್ಲ. ಗಜೇಂದ್ರ ಅವರು ನನ್ನನ್ನು ಭೇಟಿ 6 ಇಯರ್ಸ್ ಆಯ್ತಾ? ಓಕೆ, ಒಂದು 7 ವರ್ಷದ ಹಿಂದೆ ನನ್ನ ಜೀವನ ಯೋಗದಲ್ಲಿ ಅವರು ವಿದ್ಯಾರ್ಥಿ, ನನ್ನ ಹತ್ರ ಯೋಗ ಕಲ್ತ್ಕೊಂಡಿದ್ರು. ಆಗ ನಾನು ನೋಡಿದ ಗಜೇಂದ್ರ ಅವರೇ ಬೇರೆ, ಈಗ ನಾ ಅದು ಬಹಳ ತೋರಿಸಿರುತ್ತದೆ. ನಾನು ಇತ್ತೀಚೆಗೆ ಆ ಸಪ್ಲಿಮೆಂಟು ಈ ಸಪ್ಲಿಮೆಂಟು ಇರದೇ ಇರೋ ಕ್ರ್ಯಾಶ್ ಡಯಟ್ ಎಲ್ಲ ನೋಡಿ, ನೀವು ಬರಬಾರ್ದ ರೋಗ ಕ್ಯಾನ್ಸರ್ ಅಂತ ರೋಗಗಳನ್ನು ನೀವು ತಂದ್ಕೊಳ್ತಾ ಇದ್ದೀರ. ನೋಡಿ, ನನ್ನ ಭೇಟಿ ಆದಾಗ ಇದು ಕಾಣ್ತಾ ಇದೆಯಾ? ಒಂದು ನಿಮಿಷ, ಅದು ಫೋಕಸ್ ಆಗ್ತದೆ, ಲೈಟ್ ಆಫ್ ಆಯಿತು. ಕಾಣ್ತಾ ಇದೆಯಾ? ಹಾಂ ಕಾಣ್ತಾ ಇದೆಯಾ? ಹಾಂ, ನಾನು ನೋಡಿದಾಗ ಈ ಥರ ಇದು 9ನೇ ಕ್ಲಾಸ್? 9ನೇ ಕ್ಲಾಸ್. 9ನೇ ಕ್ಲಾಸ್. 9ನೇ ಕ್ಲಾಸ್. 8ನೇ 9ನೇ ಕ್ಲಾಸ್. ಅಷ್ಟೇ 8ನೇ 9ನೇ ಕ್ಲಾಸ್. ಈಗ ನೋಡಿ ಹೇಗಿದೆ. ನನಗೆ ನಂಬಲಿಕ್ಕೆ ಆಗಿಲ್ಲ ನೋಡಿದ್ರೆ. ನಾನು ಯೂಶ್ವಲಿ ಇಂಥ ವೀಡಿಯೋಸ್ ಎಲ್ಲ ಮಾಡೋದಿಲ್ಲ. ಯಾಕೆ ಇದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ಯಾವುದೇ ಸಪ್ಲಿಮೆಂಟ್ ಬೇಡ, ಕ್ರ್ಯಾಶ್ ಡಯಟ್ ಬೇಡ, ಇಂಟೆನ್ಸ್ ವೆಯ್ಟ್ ಲಾಸ್ ಯೋಗ ಅಂತ ಬೇಡ. ಸರಳವಾಗಿ ಸರಿಯಾದ ಶಾಸ್ತ್ರೀಯವಾದ ಒಂದು ಯೋಗವನ್ನು ಕಲ್ತ್ಕೊಂಡು ಮನೆ ಊಟ ಮಾಡಿದ್ರೇ ಸಾಕು ಅಲ್ಲ? ನೀವೇನು ಮಾಡಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ. ವೆಯ್ಟ್ ಲಾಸ್ ಆಗ್ಲಿಕ್ಕೆ ಎಷ್ಟು ವೆಯ್ಟ್ ಇದ್ರಾಗ? ಆವಾಗ ಒಂದು 98 ಕೆಜಿಸ್, ಒಂದು ಸೆಕೆಂಡ್ ಪ್ಯೂ ತಂತಾನೆ ಒಂದು 4-5 ಇಯರ್ಸ್ ಆಗಿ 98 ಕೆಜಿಸ್ ಕಾನ್ಸ್ಟೆಂಟ್ ಆಗಿ. ಸೊ ಡಿಗ್ರಿ ಬಂದಾದ್ಮೇಲೆ ಐ ಹ್ಯಾಡ್ ನ್ಯೂ ಎಕ್ಸ್ಪೋಜರ್, ಎಲ್ಲರೂ ಏನು ಫಿಟ್ ಆಗಿರೋದು, ಸಿಕ್ಸ್ ಪ್ಯಾಕ್ಸು ಅದಿಲ್ಲ ಅಂತ. ಸೆ ನಾನು ವೆಯ್ಟ್ ಕಮ್ಮಿ ಆಗಬೇಕು, ನಾನು ಏನು ಹಿಂಗೆ ಇರೋದಂತ. ಸೆ ಏನು ಮಾಡಿದೆ, ಆ್ಯಕ್ಚುಲಿ ಆನ್ಲೈನಲ್ಲಿ ರಿಸರ್ಚ್ ಮಾಡಿದೆ, ಎಲ್ಲರೂ ಬಂದುಬಿಟ್ಟು ಯು ಶುಡ್ ಟೇಕ್ ದಿಸ್ ಸಪ್ಲಿಮೆಂಟ್ ಪ್ರೋಟೀನ್ ವೇ ಅಂತ ಹೇಳ್ತಿದ್ರು. ಬಟ್ ಆದರೆ ನಮ್ಮಮ್ಮ ಆವಾಗ ಸಜೆಷನ್ ಬಂದರು, ಮನೆ ಊಟ ಮಾಡು, ಯೋಗ ಮಾಡು, ಜಾಗಿಂಗ್ ಮಾಡು, ಎಕ್ಸಸೈಸ್ ಮಾಡು ಅಂತ. ಸರಿ, ಏನು ಮಾಡಿದೆ, ಒಂದು ದಿವಸ ಬಂದು ನೋಟ್ ಡೌನ್ ಮಾಡಿದೆ, ಸರಿ ಇದೇ ಮಾಡೋಣ. ಸೊ ಮಾರ್ನಿಂಗ್ ಎದ್ದು ಒಂದು ಜಾಗಿಂಗ್, ಫಸ್ಟು ವಾಟರ್ ಹೈಡ್ರೇಟ್ ಮಾಡ್ಕೋತೀನಿ ನನ್ನ ಬಾಡಿನ. ಆಮೇಲೆ ಯೂಶಲ್ ಒಂದು 1/2 ಅವರ್ ಜಾಗ್, ಆಮೇಲೆ ಮನೆಗೆ ಬಂದು 108 ಸೂರ್ಯ ನಮಸ್ಕಾರ, ಇಷ್ಟೇ ನನ್ನ ಜೀವನ. ಆಮೇಲೆ ಥ್ರೂ ದ ಡೇ ವಾಕಿಂಗ್ ಇರುತ್ತೆ ಮನೆಯಲ್ಲಿ. ಸೊ ದಟ್ಸ್ ಸಫಿಷಿಯಂಟ್. ಏನು ಫುಡಲ್ಲಿ ಏನು ಚೇಂಜ್ ಮಾಡಿದ್ರ? ಫುಡಲ್ಲಿ ಏನು ಅಷ್ಟು ಚೇಂಜ್ ಮಾಡಿಲ್ಲ, ಜಸ್ಟ್ ಐ ವೆಂಟೆಡ್ ಟು ವೆಜಿಟೇರಿಯನ್ ಡಯಟ್ ಅಷ್ಟೇ. ಬಿಟ್ಟಿದ್ದೇನು? ಬಿಟ್ಟಿದ್ದು ನಾನ್ ವೆಜ್, ಲೈಕ್ ಚಿಕನ್ ಮಟನ್ ಬಿಟ್ಟೆ. ಬಟ್ ಆವಾಗೇನೆ ಚೇಂಜ್ ಬಂತು ನನಗೆ, ವೆಜಿಟೇರಿಯನ್ ಆಗಿಲ್ಲ. ರಿಫೈನ್ಡ್ ಆಯಿಲ್, ರಿಫೈನ್ಡ್ ಶುಗರ್ ಅಂಡ್ ರಿಫೈನ್ಡ್ ಫ್ಲವರ್, ರಿಫೈನ್ಡ್ ಆಯಿಲ್, ರಿಫೈನ್ಡ್ ಶುಗರ್ ಮತ್ತು ರಿಫೈನ್ಡ್ ಫ್ಲವರ್, ಮೈದಾ, ಇದು ಮೂರನ್ನ ನೀವು ಬದುಕಿಂತ ದೂರ ಇಟ್ಟುಬಿಟ್ರೆ ನೀವು ಹೇಳುವ ಬಹಳಷ್ಟು ಕಾಯಿಲೆಗಳು, ಈವನ್ ಕ್ಯಾನ್ಸರ್ ಕೂಡ ನಿಮ್ಮ ಹತ್ರ ಬರ್ಬೋದಿಲ್ಲ. ಇದು ಮೂರನ್ನ ನೀವು ಇಟ್ಕೊಂಡು ಯಾವ ಮದ್ದು, ಯೋಗ, ಜಿಮ್ ಏನು ಮಾಡಿದ್ರು ನಿಮಗೆ ಅದು ಅಷ್ಟು ಫಲ ಕೊಡೋದಿಲ್ಲ. ಇದು ಮೂರು ಕಡೆ ಗಮನ ಕೊಡಿ, ಒಳ್ಳೆಯ ಆಹಾರ ಎರಡು, ಅದರಲ್ಲಿ ಮುಖ್ಯವಾಗಿ ಇದು ಮೂರನ್ನ ದೂರ ಇಟ್ಟರೆ ಸಾಕಾಗುತ್ತೆ. ನೋಡಿ, ಇದು ಟ್ರಾನ್ಸ್ಫಾರ್ಮ್ ಆಗ್ಬಿಡುತ್ತೆ ಬಾಡಿ. ಒಂದು ಸಪ್ಲಿಮೆಂಟ್ ತೊಗೊಂಡಿಲ್ಲ, ಕ್ರ್ಯಾಶ್ ಡಯಟ್ ಮಾಡಿಲ್ಲ, ಏನಿಲ್ಲ, ಕಲ್ತಿದ್ದು ಯೋಗ, ಜಾಗಿಂಗ್, ಮನೆ ಊಟ, ಅಮ್ಮ ಮಾಡುವ ಊಟ, ಯಾವ ಪ್ರೋಟೀನ್ ಸಪ್ಲಿಮೆಂಟ್ ಏನೂ ಬೇಕಾಗೇ ಇಲ್ಲ. ನಾನು ಯಾವಾಗಲೂ ಹೇಳ್ತೀನಿ ಪ್ರೋಟೀನ್ ಅಂತ ಹೇಳ್ತಾರೆ. ನೋಡಿ, ನಾನು ತಿಂಗಳಿಗೆ 1,000 ಕಿಲೋಮೀಟರ್ ಟ್ರಾವೆಲ್ ಮಾಡ್ತೀನಿ. ನೀವೆಲ್ಲ ಮಲಗೋಷ್ಟು ಮಲಗೋದು ಇಲ್ಲ, ದಿನಕ್ಕೆ 2-4 ಗಂಟೆ ನಿದ್ದೆ, 5 ಗಂಟೆ ನಿದ್ದೆ ಮಾಡೋದು ದೊಡ್ಡ ನನಗೆ. ಕೆಲಸಗಳು ಆಗ್ತಾನೆ ಇರುತ್ತೆ, ಜೊತೆಗೆ ಮೀಟಿಂಗ್ಸ್ ಆಗ್ತಾ ಇರುತ್ತೆ. ಅದ್ರ ಮೇಲೆ ಬೆಟ್ಟಗಳು ಹತ್ಕೊಂಡು ಹೋಗ್ತೀನಿ, ಬೆಟ್ಟ ಇಳಿತೀನಿ ನಾನು ಬರೀ ಕಾಲದಲ್ಲಿ. ನಾನು ಒಬ್ಬನೇ, ನನ್ನ ಕಾರ್ ಡ್ರೈವರ್ ನಾನೇ, ನನಗೆ ಡ್ರೈವರ್ ಇಲ್ಲ, ನಾನೇ ಡ್ರೈವ್ ಮಾಡ್ಕೊಂಡು ಹೋಗ್ತೀನಿ 1,000 ಕಿಲೋಮೀಟರ್. ಒಂದು ಸ್ವಲ್ಪ ನನಗೆ ಸುಸ್ತಾಗೋದಿಲ್ಲ, ಪ್ರೋಟೀನ್ ಡಿಫಿಷಿಯನ್ಸಿನೂ ನಾನು ನೋಡಿಲ್ಲ, ವಿಟಮಿನ್ ಡಿಫಿಷಿಯನ್ಸಿನೂ ಗೊತ್ತಿಲ್ಲ,
ನಾನು ಔಷಧಿ ತೆಗೆದುಕೊಂಡೆ ನಾನು ಜ್ಞಾಪಕವೇ ನನಗಿಲ್ಲ. ಇದು ಏನೋ ವೆಜಿಟೇರಿಯನ್ಸ್ಗೆ ಪ್ರೋಟೀನ್ ಡಿಫಿಷಿಯನ್ಸಿ ಆಗುತ್ತೆ ಅದು ಇದೆಲ್ಲ ಮಾತಾಡ್ತಾರೆ, ಏನು ಬೇಕಾಗಿಲ್ಲ. ಇಷ್ಟು ಬೇಳೆ ಇದೆಯಲ್ಲ ತೊವೆ, ಅನ್ನ ತೊವೆ, ತುಪ್ಪ ಉಪ್ಪು, ಅದಕ್ಕಿಂತ ಏನಾದರೂ ಕಂಪ್ಲೀಟ್ ಫುಡ್ ಇದೆಯಾ? ನಾನು ನಿಮಗೆ ಯಾಕೆ ತೋರಿಸಿದ್ದು ಅಂತಂದಾಗ, ಮನೆಯಲ್ಲಿ ಸುಮ್ಮನೆ ಕೂತಿರ್ತೀರಾ, ಈ ಗೂಗಲ್ಲು, ವಿಕಿಪೀಡಿಯಾ, ಈ ಫೇಸ್ಬುಕ್ಕು, ಯೂಟ್ಯೂಬು ಅಂತೆಲ್ಲ ಅಲ್ಲಲ್ಲಿ ಮಾಡ್ತಾ ಇರ್ತೀರಾ. ಹಾಂ, ಹಾಕುವವರ ಉದ್ದೇಶ ನಿಮಗೆ ಗೊತ್ತಿರೋದಿಲ್ಲ. ಅಲ್ಲಿ ವ್ಯೂಸ್ಗೆ ಹಾಕ್ತಾರೋ, ಸಬ್ಸ್ಕ್ರಿಪ್ಷನ್ ಮಾಡ್ಕೊಳಕ್ಕೆ ಹಾಕ್ತಾರೋ, ಯಾವುದೋ ಪ್ರಾಡಕ್ಟ್ನ ಪ್ರಮೋಟ್ ಮಾಡಲಿಕ್ಕೋಸ್ಕರ ಅವ್ರು ಬಂದಿರ್ತಾರೋ ನಿಮಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲದೆ ನೀವು ಕ್ರ್ಯಾಶ್ ಡಯೆಟ್, ಕ್ರ್ಯಾಶ್ ಕೋರ್ಸ್ ಮಾಡಿದರೆ ವೆಯ್ಟ್ ಲಾಸ್ ಆಗುತ್ತೋ ಇಲ್ವೋ ನಿಮ್ಮ ಹೆಲ್ತ್ ಅಂತೂ ಗ್ಯಾರಂಟಿ ಕ್ರ್ಯಾಶ್ ಆಗುತ್ತೆ. ಬರ್ದಿಟ್ಕೊಳ್ಳಿ ಇದನ್ನು. ನಾನು ತುಂಬ ಆ ಥರ ಪೇಷೆಂಟ್ಗಳನ್ನು ನಾನು ಭೇಟಿ ಆಗ್ತಾ ಇರ್ತೀನಿ. ಒಂದು ದಿವಸ ಈ ಡಯೆಟು, ಇನ್ನೊಂದು ದಿವಸ ಆ ಡಯೆಟು. ದಯವಿಟ್ಟು ಫುಡ್ಡನ್ನು ಚೇಂಜ್ ಮಾಡಬೇಡಿ. ನಿಮ್ಮ ಅಮ್ಮ ಅಪ್ಪ, ನಿಮ್ಮ ತಾತ ಅಜ್ಜಿ ಯಾವ ಪಾರಂಪರಿಕ ಆಹಾರ ತಿಂತ ಬಂದರು ಅದನ್ನು ಚೇಂಜ್ ಮಾಡಬೇಡಿ. ಸಸ್ಯಾಹಾರಕ್ಕೆ ಸ್ವಲ್ಪ ಹೆಚ್ಚು ಮಹತ್ವವನ್ನು ಕೊಡಿ. ಮನೆ ಊಟ ಮಾಡಿ ದಿನ ಒಂದು ಯೋಗ, ಯೋಗ ಮಾಡಲಿಕ್ಕೆ ನಿಮ್ಗೆ ಕಷ್ಟ ಆಗುತ್ತೆ ಅಂತ ವಜ್ರಕ್ರಿಯೆ ಈಗ ದೀಕ್ಷೆ ಕೊಡ್ತಾ ಇದ್ದೀವಿ. ಕೇವಲ ಒಂದು 21 ನಿಮಿಷ ವಜ್ರಕ್ರಿಯೆ ಸಾಕು. ವಜ್ರಕ್ರಿಯೆ ಮಾಡಿದವ್ರಿಗೆ ಆಗಲಿ 3-5 ಕೆಜಿ ಕಡಿಮೆ ಆಗಿದೆ, ದಪ್ಪ ಇದ್ದವರು. ಹಾಗೆ ದುಡ್ಡು ಕೊಟ್ಟರೆ ಆರೋಗ್ಯ ಸಿಗೋದಿಲ್ಲ. ಮನೆಯಲ್ಲಿ ಊಟ, ಅದಕ್ಕೆ ಬೇಕಾದಷ್ಟು ಸ್ವಲ್ಪ ಒಂದು ಸಾಧನ ಸಾಕು, ಇಷ್ಟು ಮಾಡಿದ್ರೆ ಸಾಕು. ಇವತ್ತು ಗಜೇಂದ್ರ ಅವರು ತುಂಬ ಜನಕ್ಕೆ ಇನ್ಸ್ಪೈರ್ ಆಗಬೇಕು. ತುಂಬ ಚಿಕ್ಕವರು, ನನ್ನನ್ನು ಭೇಟಿಯಾಗಿದ್ದಾಗ 9ನೇ ಕ್ಲಾಸ್, ಈಗ ಬಿಕಾಮ್ ಬಿಕಾಮ್. ನನಗೆ ಅವ್ರು ನೋಡಿದಾಗ ಗುರುತೇ ಸಿಕ್ಕಿಲ್ಲ. ಏನಂದ್ರೆ ಲೈಕ್ ಸೇ ಸಮಥಿಂಗ್ ಕನ್ನಡ. ಏನೋ ನಾವು ಊಟ ಬಿಡಬೇಡಿ ಅಷ್ಟೇ, ಲೈಕ್ ಹೊರಗಡೆ ತಿನ್ನೋದು ಕಮ್ಮಿ ಮಾಡಿ, ಸ್ಟಾಪ್ ಮಾಡಕ್ಕೆ ಹೋಗ್ಬೇಡಿ, ಕಮ್ಮಿ ಮಾಡಿ. ಆಮೇಲೆ ರಿಫೈನ್ಡ್ ಫುಡ್ನ ಸ್ಟಾಪ್ ಮಾಡಿ, ಬಿಕಾಸ್ ಇದು ಒಂದು ಸ್ಕ್ಯಾಮ್ ನಡೀತಿದೆ. ನೀವು ನೋಡಿದ್ರೆ ಆನ್ಲೈನಲ್ಲಿ ಬಂದ್ಬಿಟ್ಟು ಈಗ ಡಯೆಟ್ ಮಾಡಿದ್ರೆ ನೀವು ಇಷ್ಟು ಕ್ಯಾಲ್ರಿನೇ ತಿನ್ನಬೇಕು. ನಾವು ಆ್ಯಕ್ಚುಲಿ ನಾವು ಇಂಡಿಯಾದಲ್ಲಿ ಇದ್ದೀವಿ, ನಾವು ಆ ಕಾಲದಲ್ಲೆಲ್ಲ ತಿನ್ನ ಊಟ ಮಾಡಿ ಓಡೋಗಿ ಅಂತ ಒಳಗಡೆ ಹಾಡಿ ಅಂತ ಹಾಡಿ ಅಂತ ಹೇಳ್ತಾರೆ. ಇವಾಗೆಲ್ಲ ಏನು ಮಾಡಿಬಿಟ್ರು ಎಲ್ಲ ಕ್ಯಾಲ್ರೀಸು, ಇಷ್ಟು ತಿಂದ್ರೇ ನಿಂಗೆ ಕಮ್ಮಿ ಆಗೋದು, ಇಷ್ಟು ತಿಂದ್ರೇ ನಿಂಗೆ ದಪ್ಪ ಆಗೋದು ಅಂತ ಬಂದ್ಬಿಟ್ಟಿದೆ. ಅದು ವೆಸ್ಟರ್ನ್ ಕಲ್ಚರ್ ಅಂತ ಅಡಾಪ್ಟ್ ಮಾಡ್ತಾರೆ. ನಾವು ಇಂಡಿಯನ್ಸು, ಇಂಡಿಯನ್ಸ್ ಥರನೇ ಇರೋಣ ಖುಷಿಯಾಗಿ. ಕ್ಯಾಲೋರಿ ಬೇರೆ, ಎನರ್ಜಿ ಬೇರೆ. ಹಾಂ, ಕ್ಯಾಲೋರಿ ನಾನಂತೂ ದೈವಗಳೇ ಒಂದು ಸಲ ಲೈಫಲ್ಲಿ ಚೆಕ್ಕೇ ಮಾಡಲ್ಲ. ಕ್ಯಾಲೋರಿ, ವಿಟಮಿನು, ಡಯಟ್ ಚಾರ್ಟ್ ಏನೂ ಇಲ್ಲ. ಯಾವ ಯಾವ ಋತುವಿನಲ್ಲಿ ಯಾವ ಯಾವ ಹಣ್ಣು ಸಿಗುತ್ತೆ ಸಾವಯವವಾಗಿ ಅದನ್ನು ತೊಳೆದು ತಿನ್ನಿ. ಯಾವ ಯಾವ ಋತುವಿನಲ್ಲಿ ಯಾವ ತರಕಾರಿ ಸಿಗುತ್ತೆ ಅದನ್ನು ತಿನ್ನಿ. ಯಾವ ಊರಲ್ಲಿ ಇರ್ತೀರಾ ಆ ಊರಲ್ಲಿ ಸಿಗುವ ಆಹಾರವನ್ನು ಯಥೇಚ್ಛವಾಗಿ ತಿಂತಾ ಬನ್ನಿ. ಅದಕ್ಕೆ ಬೇಕಾದಷ್ಟು ದೇಹದ ಶ್ರಮವನ್ನು ಹಾಕಿ. ಇಷ್ಟೇ, ಅತಿಯಾಗಿ ತಿನ್ನೋದು, ಅತಿಯಾಗಿ ಊಟ ಬಿಡೋದು, ಅತಿಯಾಗಿ ಎಕ್ಸಸೈಸ್ ಮಾಡೋದು, ಅತಿಯಾಗಿ ಎಕ್ಸಸೈಸ್ ಮಾಡದೇ ಇರೋದು, ಇವೆಲ್ಲವೂ ಕೂಡ ನಿಮ್ಮ ಆರೋಗ್ಯವನ್ನು ತೊಂದರೆ ಮಾಡುತ್ತೆ. ಸೊ ಇದು ನಿಮಗೆ ಒಂದು ಜ್ವರಂತ ಉದಾಹರಣೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ದಯವಿಟ್ಟು ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು, ಏನೇನೋ ಇದೆಯಲ್ಲ ಇವೆಲ್ಲ ಸುಮ್ಮನೆ ಏನೋ ಟೈಮ್ ಪಾಸ್ಗೆ ಯೂಸ್ ಮಾಡಿ, ಅಲ್ಲಿ ಬರುವ ಮಾಹಿತಿಗಳನ್ನು, ವೆಯ್ಟ್ ಲಾಸು ಅದು ಇದುಗಳನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡು ಆರೋಗ್ಯವನ್ನು ಹಾಳು ಮಾಡ್ಕೋಬೇಕು. ಸೊ ಧನ್ಯವಾದ ವೀರೇಂದ್ರ.